ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಕೆಲವರಿಗೆ ಕೆಮ್ಮು ಶುರುವಾದರೆ ವರ್ಷ ಪೂರ್ತಿ ಇರುತ್ತೆ, ಅದರ ಜೊತೆ ಕಫ ಕೂಡ ಆಗಿರುತ್ತೆ. ಗಂಟ್ಲಲ್ಲಿ ಏನೋ ಅಂಟ್ಕೊಂಡ ಹಾಗೆ, ಮಾತಾಡಿದ್ರು ನಗಾಡಿದ್ರು ಮಲಗಿದ್ರು ಕೂಡ ಅಚಾನಕ್ಕಾಗಿ ಕೆಮ್ಮು ಬರ್ತಿರುತ್ತೆ. ಬಹಳ ಜನ ಇದನ್ನು ನೋಡಿ ಹೆದರುತ್ತಿರ್ತಾರೆ. ಇದು ಏನಾದರೂ ದೊಡ್ಡ ಸಮಸ್ಯೆನಾ? ಎಷ್ಟು ದಿನ ಇರುತ್ತೆ? ಮನೆ ಮದ್ದು ಮಾಡಿದರೆ ಸಾಕಾ ಅಥವಾ ಡಾಕ್ಟರ್ಗೆ ತೋರಿಸ್ಬೇಕಾ? ಹೀಗೆ ಹಲವಾರು ಪ್ರಶ್ನೆ ಕಾಡ್ತಿರುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಕೆಮ್ಮು ಮತ್ತು ಕಫ ಯಾಕೆ ಬರುತ್ತೆ, ಮನೆಯಲ್ಲೇ ಇದನ್ನು ಹೇಗೆ ಕಡಿಮೆ ಮಾಡಿಕೊಳ್ಬಹುದು ಮತ್ತು ಯಾವಾಗ ಡಾಕ್ಟರ್ಗೆ ತೋರಿಸಬೇಕು, ಇವೆಲ್ಲವನ್ನು ಸರಳವಾಗಿ ತಿಳ್ಕೊಳ್ಳೋಣ. ಮೊದಲು ಒಂದು ಸತ್ಯ ತಿಳ್ಕೊಳ್ಬೇಕು. ಕೆಮ್ಮು ಅನ್ನೋದು ರೋಗ ಅಲ್ಲ, ಅದು ನಮ್ಮ ದೇಹದ ಒಂದು ರಕ್ಷಣಾ ವ್ಯವಸ್ಥೆ. ನಮ್ಮ ಶ್ವಾಸನಾಳಕ್ಕೆ ಧೂಳು, ಹೊಗೆ, ಬ್ಯಾಕ್ಟೀರಿಯಾ, ವೈರಸ್ ಅಥವಾ ತಣ್ಣನೆಯ ಗಾಳಿ ಹೋದಾಗ ದೇಹ ಏನು ಮಾಡುತ್ತೆ ಅಂದರೆ, ಇದು ಬೇಡ ಅಂತ ಹೇಳೋ ಥರ ಬಲವಾಗಿ ಗಾಳಿಯನ್ನು ಹೊರಗೆ ತಳ್ಳುತ್ತೆ. ಅದೇ ಕೆಮ್ಮಿನ ರೂಪದಲ್ಲಿ ಹೊರಗೆ ಬರುತ್ತೆ. ಅದೇ ರೀತಿ ಕಫ ಅಂದರೆ ಕೆಟ್ಟದ್ದಲ್ಲ. ನಮ್ಮ ದೇಹ ಶ್ವಾಸನಾಳವನ್ನು ತೇವವಾಗಿಡಲು, ಕೀಟಾಣುಗಳನ್ನು ಅಂಟಿಸಿಕೊಂಡು ಹೊರಗೆ ತಳ್ಳಲು ಈ ಕಫ ಅನ್ನೋ ಸ್ಟಿಕ್ಕಿ ಫ್ಲೂಯಿಡನ್ನು ತಯಾರಿಸುತ್ತೆ. ಆದರೆ ಸಮಸ್ಯೆ ಯಾವಾಗ ಬರುತ್ತೆ ಅಂದರೆ, ಈ ಕಫ ಹೆಚ್ಚಾದಾಗ, ದಪ್ಪ ಆದಾಗ, ಸರಿಯಾಗಿ ಹೊರಗೆ ಬರದೆ ಗಂಟ್ಲಲ್ಲೇ ಅಂಟಿಕೊಂಡಾಗ. ಅದಕ್ಕೆ ಎದೆ ಭಾರ, ಗಂಟ್ಲು ಕ್ಲಿಯರ್ ಆಗದೆ ಇರೋ ಭಾವನೆ, ಮಾತಾಡಿದ್ರೂ ಕೆಮ್ಮು, ಇವೆಲ್ಲ ಶುರುವಾಗುತ್ತೆ. ಇನ್ನು ಕೆಮ್ಮು ಮತ್ತು ಕಫಕ್ಕೆ ಸಾಮಾನ್ಯ ಕಾರಣಗಳ್ಯಾವುದು ಅಂದರೆ, ಮೊದಲನೆಯದು ಚಳಿ ಮತ್ತು ಹವಾಮಾನದ ಬದಲಾವಣೆ. ತಣ್ಣನೆಯ ಗಾಳಿ ಬೀಸುವಂತಹ ಜಾಗದಲ್ಲಿ ಮಲಗಿರೋದು, AC ಅಡಿ ಮಲಗೋದು, ತಕ್ಷಣ ಹವಾಮಾನ ಬದಲಾವಣೆ ಆಗೋದು, ಇವೆಲ್ಲ ಶ್ವಾಸನಾಳವನ್ನು ಇರಿಟೇಟ್ ಮಾಡುತ್ತವೆ. ಇನ್ನು ಎರಡನೆಯದು ವೈರಲ್ ಇನ್ಫೆಕ್ಷನ್. ನೆಗಡಿ, ಜ್ವರ ಆದಮೇಲೆ ಕೆಮ್ಮು ಕೆಲವು ದಿನ ಇರುತ್ತೆ, ಇದು ಸಾಮಾನ್ಯ. ಮೂರನೆಯದು ಧೂಳು, ಧೂಮಪಾನ, ಪೊಲ್ಯೂಷನ್, ಇದರಿಂದ ಕೂಡ ಕಫ ಜಾಸ್ತಿ ಉತ್ಪತ್ತಿಯಾಗುತ್ತೆ. ನಾಲ್ಕನೆಯದು ಅಲರ್ಜಿ ಮತ್ತು ಸೈನಸ್ ಸಮಸ್ಯೆ. ಮೂಗಿನ ಒಳಗಿಂದ ಸ್ರಾವ ಗಂಟಲಿಗೆ ಬೀಳೋದು, ಅದನ್ನು ಪೋಸ್ಟ್ ನೇಸಲ್ ಡ್ರಿಪ್ ಅಂತಾರೆ. ಐದನೆಯದು ಅಜೀರ್ಣ ಮತ್ತು ಆಸಿಡ್ ರಿಫ್ಲೆಕ್ಸ್. ಹೌದು, ಹೊಟ್ಟೆ ಸಮಸ್ಯೆಯು ಕೆಮ್ಮಿಗೆ ಕಾರಣ ಆಗಬಹುದು. ಈಗ ಮುಖ್ಯವಾದ ಪ್ರಶ್ನೆ ಏನಂದರೆ, ಮನೆಯಲ್ಲೇ ಇದನ್ನು ಹೇಗೆ ಕಡಿಮೆ ಮಾಡಿಕೊಳ್ಬಹುದು ಅಂತ. ಮೊದಲು ಮತ್ತು ಅತ್ಯಂತ ಮುಖ್ಯವಾದದ್ದು ಬಿಸಿ ನೀರು. ಸಾಧ್ಯವಾದಷ್ಟು ದಿನಪೂರ್ತಿ ಬಿಸಿ ನೀರನ್ನು ಕುಡಿಬೇಕು. ಇದು ಕಫವನ್ನು ಸಡಿಲ ಮಾಡುತ್ತೆ ಮತ್ತು ಹೊರಗೆ ಬರಲು ಸಹಾಯ ಮಾಡುತ್ತೆ. ಮುಂದಿನದು ಶುಂಠಿ ಮತ್ತು ಜೇನು. ಶುಂಠಿ ಗಂಟಲಿನ ಇರಿಟೇಷನನ್ನು ಕಡಿಮೆ ಮಾಡುತ್ತೆ. ಜೇನು ಬ್ಯಾಕ್ಟೀರಿಯಾದ ವಿರುದ್ಧ ಕೆಲಸ ಮಾಡುತ್ತೆ. ಬೆಳಿಗ್ಗೆ ಮತ್ತು ರಾತ್ರಿ 1 ಟೀ ಸ್ಪೂನ್ ಶುಂಠಿ ರಸಕ್ಕೆ 1 ಟೀ ಸ್ಪೂನ್ ಜೇನನ್ನು ಮಿಕ್ಸ್ ಮಾಡಿ ಸೇವಿಸಿದರೆ ಸಾಕು. ಇನ್ನೊಂದು ತುಳಸಿ ಕಷಾಯ. ಇದು ನಿಜವಾಗಿಯೂ ಒಳ್ಳೆಯದು. ತುಳಸಿ, ಶುಂಠಿ, ಸ್ವಲ್ಪ ಮೆಣಸು ಹಾಕಿ 1 ಕಪ್ ಕಷಾಯ ಮಾಡಿ ಕುಡಿದರೆ ಕಫದ ಕೆಮ್ಮು ನಿಧಾನವಾಗಿ ಕಡಿಮೆಯಾಗುತ್ತೆ. ಇನ್ನೊಂದು ಸರಳ ವಿಧಾನ ಏನಂದರೆ, ಉಪ್ಪಿನ ನೀರಿನಿಂದ ಗಾರ್ಗಲ್ ಮಾಡೋದು. ಗಂಟಲಲ್ಲಿ ಇರುವ ಜರ್ಮ್ಸ್ ಇದರಿಂದ ಕ್ಲೀನ್ ಆಗುತ್ತೆ, ಗಂಟಲು ಕೂಡ ಹಗುರಾಗುತ್ತೆ. ಮತ್ತು ರಾತ್ರಿ ಮಲಗೋ ಮುಂಚೆ ಆವಿ ತೆಗೆದುಕೊಳ್ಬೇಕು. ಇದು ಮೂಗು, ಗಂಟಲು, ಶ್ವಾಸನಾಳ ಇವೆಲ್ಲವನ್ನು ಕ್ಲಿಯರ್ ಮಾಡುತ್ತೆ. ಇನ್ನು ಊಟದ ಬಗ್ಗೆ ಹೇಳಬೇಕಂದ್ರೆ, ಈ ಸಮಯದಲ್ಲಿ ಬಿಸಿ ಸಾರು, ಹಳದಿ ಹಾಕಿದ ಹಾಲು, ಬೆಳ್ಳುಳ್ಳಿ, ಮೆಣಸು ಇವುಗಳನ್ನು ಉಪಯೋಗಿಸಬೇಕು. ಆದರೆ ಐಸ್ ಕ್ರೀಮ್, ತಣ್ಣನೆಯ ನೀರು, ಕೋಲ್ಡ್ ಡ್ರಿಂಕ್ಸ್, ಫಾಸ್ಟ್ ಫುಡ್ ಇವೆಲ್ಲವನ್ನು ಸ್ವಲ್ಪ ದಿನ ದೂರ ಇಡಬೇಕು. ಇಷ್ಟೆಲ್ಲ ಮಾಡಿದರೂ ನಾವು ಒಂದು ವಿಷಯವನ್ನು ಗಮನಿಸಬೇಕು. ಎಲ್ಲ ಕೆಮ್ಮು ಮನೆ ಮದ್ದಿನಿಂದಲೇ ಗುಣ ಆಗಲ್ಲ. ಕೆಮ್ಮು 5 ರಿಂದ 7 ದಿನಕ್ಕಿಂತ ಹೆಚ್ಚಿದ್ರೆ, ಕಫ ಹಸಿರು ಅಥವಾ ಹಳದಿ ಬಣ್ಣದಲ್ಲಿದ್ದರೆ, ಜ್ವರ, ಎದೆನೋವು, ಉಸಿರಾಟಕ್ಕೆ ಕಷ್ಟ ಇದ್ದರೆ ಇದನ್ನು ಲಘುವಾಗಿ ತೆಗೆದುಕೊಳ್ಬಾರ್ದು. ಅಂತಹ ಸಮಯದಲ್ಲಿ ಡಾಕ್ಟರ್ಗೆ ತೋರಿಸುವುದು ಅತ್ಯಂತ ಮುಖ್ಯ. ಹೀಗೆ ನಾವು ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡೋದ್ರಿಂದ ವರ್ಷಗಟ್ಟಲೆ ಕಡಿಮೆ ಆಗದೇ ಇರುವಂತಹ ಕೆಮ್ಮನ್ನು ಕಡಿಮೆ ಮಾಡಿಕೊಳ್ಬೋದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.